ಮಣ್ಣಿನ ಋಣ, ವಾತ್ಸಲ್ಯದ ಋಣ, ಮಮತೆಯ ಋಣ ಎಲ್ಲವನ್ನೂ ಕಳ್ಕೊಂಡು ಹೋಗುವುದೇ ಸಾವು ಅಂತ ಹೇಳ್ತಾರೆ. ಆದರೆ ಕೆಂಪಮ್ಮನವರು ಎಲ್ಲರ ಹೃದಯಾಂತರಾಳದಲ್ಲಿ ಇರ್ತಾರೆ, ಆದರೆ ದೇಹ ಮಾತ್ರ ಇಲ್ಲ. ಇವತ್ತು ಆ ತಾಯಿಯ ಋಣ, ಅನ್ನದ ಋಣ, ಮಣ್ಣಿನ ಋಣ, ಮಮತೆಯ ಋಣ ಇವತ್ತು ಆ ತಾಯಿಯನ್ನು ಕರ್ಕೊಂಡು ಹೋಗ್ತಾ ಇದೆ. ಯಾಕೆಂದ್ರೆ ಹುಟ್ಟು ಸಾವು ಎರಡು ಭಗವಂತನ ಅಧೀನ. ಬದುಕು ಅಂತಕ್ಕಂಥದ್ದು ಮಾತ್ರ ನಮ್ಮ ಕೈಲಿ ಆ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಇರುವಷ್ಟು ದಿನ ಪುಣ್ಯವಂತ ತಾಯಿ ಸಾಕಷ್ಟು ಒಳ್ಳೆಯದನ್ನೇ ಮಾಡಿ, ಪುಣ್ಯವನ್ನೇ ಮಾಡಿ, ಪ್ರೀತಿಯ ಮಕ್ಕಳನ್ನ ಸಂಸ್ಕಾರವಂತರನ್ನಾಗಿ ಬೆಳೆಸಿ ಇವತ್ತು ಆ ತಾಯಿ ಕಣ್ಮುಚ್ಚಿ ಹೋಗ್ತಾ ಇದ್ದಾರೆ. ಆ ತಾಯಿಯ ಆತ್ಮಕ್ಕೆ ಭಗವಂತ ಚಿರಶಾಂತಿನ ದಯಪಾಲಿಸಲಿ ಎಂಬುದಾಗಿ ಋಣ ತೀರಿತವ್ವ, ಈ ಮನೆಯ ಋಣ, ನಿನ್ನ ಋಣ ತೀರೋಯ್ತಲ್ಲ ಕೆಂಪವ್ವ. ಅವ್ವ ಹೋಗಿ ಬಾ ನನ್ನವ್ವ, ಹೋಗಿ ಬಾ. ಋಣ ತೀರಿತೆ ಅವ್ವನ, ಋಣ ತೀರಿತೆ ನಿಮ್ಮ ಹೆತ್ತ ತಾಯಿಯೋ ಎಂದು ಸತ್ತು ಮಲಗವಳೆ, ಋಣ ತೀರಿತೆ ಅವ್ವ ನಿಮ್ಮ ಋಣ ತೀರಿತೆ. ಋಣ ತೀರಿತೆ ತಾಯಿಯ, ಋಣ ತೀರಿತೆ, ಋಣ ತೀರಿತೆ ಅವ್ವನ, ಋಣ ತೀರಿತೆ. ಮಕ್ಕಳು ಎಂದು ಕಣ್ಣೀರಾಗವರೇ, ಋಣ ತೀರಿತೆ, ಎಲ್ಲಿಗೆ ಋಣ ತೀರಿತೆ, ಋಣ ತೀರಿತೆ ತಾಯಿಯ, ಋಣ ತೀರಿತೆ. ಮುಖವ ಎಲ್ಲೆಲ್ಲಿ ನಾ ಕಾಣಲಿ, ದಿನ ರಾತ್ರಿ ನೀ ಕಾಣು ನಮ್ಮ ಕನಸಲಿ. ನೀ ನೆಲೆಯಾಗೋ ಈ ನಮ್ಮ ಎದೆಗೂಡಲಿ, ನಿನ್ನ ನೆನಪಿನ ದೀಪ ಸದಾ ಉರಿಯಲಿ. ಹಸುವಿರದ ಕರುವಾದ ಈ ದರೆಯಲಿ ಅವ್ವ, ಅವ್ವ ಅಯ್ಯೋ ಹಸುವಿರದ ಕರುವಾದ ಈ ದರೆಯಲಿ, ಈ ದರೆಯಲಿ ಸುರಿವ ಕಣ್ಣೀರಲಿ, ಸುರಿವ ಕಣ್ಣೀರಲಿ ಋಣ
ಋಣ ತೀರಿದೆ ತಾಯಿಯ ಋಣ ತೀರಿದೆ ಹೂಬಳ್ಳಿ ಹಸಿರಾಗಿದೆ ನೀ ಸಾಕಿದ ಸುಖರು ನಿನ್ನ ಕೂಗಿದೆ ದಿಕ್ಕಿಲ್ಲದ ಪರದೇಶಿ ನಾವಾದೆವು ಎಂದೆಂದು ನೀ ಹರಸು ನಿನ್ನ ಮಕ್ಕಳನ್ನು ನೂರಾರು ಜನುಮದಲು ತಾಯಿಯಾಗಿ ಬಾ ಅವ್ವಾ ಅಯ್ಯೋ ನೂರಾರು ಜನುಮದಲು ತಾಯಿಯಾಗಿ ಬಾ ತಾಯಿಯಾದರೆ ನಾವು ಮಗುವಾಗುವೆ ನಾವು ಮಗುವಾಗುವೆ ಋಣ ತೀರಿದೆ ಋಣ ತೀರಿದೆ ಬಾಳಿನ ದೀಪ ಕೊನೆಯಾಯಿತು ನೀನಿಲ್ಲದೆ ಬಾಳು ಕೊನೆಯಾಯಿತು ನಮ್ಮ ಬಾಳಿನ ದಾರಿ ಕೊನೆಯಾಯಿತು ನೀನಿಲ್ಲದೆ ಬಾಳು ಕೊನೆಯಾಯಿತು ನೀ ಕೊಟ್ಟ ಕೈ ತುತ್ತು ಕೊನೆಯಾಯಿತು ಅವ್ವಾ ಅಯ್ಯೋ ನೀ ಕೊಟ್ಟ ಕೈ ತುತ್ತು ಕೊನೆಯಾಯಿತು ಕೊನೆಯಾಯಿತು ದೇಹ ಮಣ್ಣು ಸೇರಿತು ಕೊನೆಯಾಯಿತು ದೇಹ ಮಣ್ಣು ಸೇರಿತು ಋಣ ತೀರಿದೆ